ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಬರ್ಡ್ ಸಂತೋಷ್ ಮಾತಾಡ್ತಿದ್ದೀನಿ. ಇವತ್ತೇನು ನೋಡ್ತೀರ ಅಂದರೆ ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಆಗಿರೋ ಬರ್ಡ್ಸ್ಗಳು. ಸೊ ಒಂದೊಂದೇ ತಿಳಿಸ್ಕೊಂಡು ಬರ್ತೀನಿ ನೋಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಒಂದೊಂದು ವೀಡಿಯೋನು ನಿಮ್ಗೆ ಅಪ್ಡೇಟ್ಸ್ ಗೊತ್ತಾಗ್ತಾ ಇರುತ್ತೆ, ಯಾವ ಥರ ಬರ್ಡ್ಸ್ ನಮ್ಮ ಹತ್ರ ಇರುತ್ತೆ, ಯಾವ ಥರ ಕ್ವಾಲಿಟಿನಲ್ಲಿ ಇರುತ್ತೆ ಅಂತ. ಈಗ ನೀವು ನೋಡ್ಬೋದು ಲುಟಿನೋ ಕಾಕ್ಟೈಲು, ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಕಾಕ್ಟೈಲ್ ಇದು. ಸೊ ನೋಡ್ಬೋದು ನೀವು ಯಾವ ಥರ ಇದೆ ಅಂತ ಬರ್ಡ್ಸು. ಕಂಪ್ಲೀಟ್ಲಿ ಒಂದು 3 months ಓಲ್ಡ್ ಇದು, ಇನ್ನೂ 3 ತಿಂಗಳು ಇವಾಗ ಸೆಲ್ಫ್ ಫಿಟ್ಟಿಂಗ್ಗೆ ಬಂದಿದೆ. ಸೊ ನೋಡ್ಬೋದು ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಮತ್ತು ಇಂಡೋರ್ ಫ್ಲೈ ಕೂಡ ಇರುತ್ತೆ. ಓಕೆ, ಮತ್ತು ಗ್ರೇ ಕಾಕ್ಟೈಲ್ನಲ್ಲೂ ಅವೈಲೇಬಲ್ ಇದೆ. ಗ್ರೇ ಕಾಕ್ಟೈಲ್ ಯಾರಿಗಾನ ಬೇಕಾದ್ರೂ ನೀವು ನೋಡ್ಬೋದು. ಸೊ ಎಲ್ಲ ಹ್ಯಾಂಡ್ ಟೈಮ್ಡ್ ಆಗಿರೋ ಬರ್ಡ್ಸೇ ಇರೋದು ನಮ್ಮ ಹತ್ರ. ಸೊ ಯಾರಿಗಾದ್ರೂ ಹ್ಯಾಂಡ್ ಟೈಮ್ಡ್ ಬರ್ಡ್ಸ್ ಬೇಕಂದರೆ ಕಮೆಂಟ್ಸಲ್ಲಿ ನೀವು ಅಪ್ಡೇಟ್ ಮಾಡಿ, ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಕೊಟ್ಟಿರ್ತೀವಿ, ಅದನ್ನು ಫಾಲೋ ಅಪ್ ಮಾಡಿ. ಮತ್ತು ಬಜ್ಜೀಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ, ಹ್ಯಾಂಡ್ ಟೈಮ್ಡ್ ಬಜ್ಜೀಸು. ಓಡಾಯಿತು, ಸ್ಟಾಪ್ ಮಾಡ್ತೀನಿ. ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಇದೆ ಇದು. ಸೊ ಬಜ್ಜೀಸ್ ಯಾರಿಗಾನ ಬೇಕಾದರೂ ಶಾಪ್ಗೆ ವಿಸಿಟ್ ಮಾಡಿ, ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ನಾನು ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ನೀವು ಕೇಳ್ಕೊಬೋದು ಯಾವ ಥರ ಬರ್ಡ್ಸ್ಗಳಿದೆ, ಏನೇನಿದೆ ಅಂತ. ಸೊ ಯಾರಿಗಾದ್ರೂ ಬರ್ಡ್ಸ್ ಬೇಕಂದರೆ ಟ್ರಾನ್ಸ್ಪೋರ್ಟೇಷನ್ ಕೂಡ ಮಾಡಿಕೊಡ್ತೀವಿ. ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ, ಸೊ ಅದು ನೀವು ಪೇ ಮಾಡಬೇಕಾಗುತ್ತೆ. ಸೊ ನೋಡ್ಬೋದು ಕಂಪ್ಲೀಟ್ಲಿ ಹ್ಯಾಂಡ್ ಟೈಮ್ಡ್ ಬರ್ಡ್ಸೇ ನಮ್ಮ ಹತ್ರ ಇರೋದು. ಸೊ ಯಾರಿಗಾದ್ರೂ ಟೈಮ್ಡ್ ಬರ್ಡ್ಸ್ ಬೇಕಂದರೆ ಶಾಪ್ಗೆ ವಿಸಿಟ್ ಮಾಡಿ, ಇಲ್ಲಾಂದರೆ ಕಾಲ್ ಮಾಡಿ, ನಾವು ವೀಡಿಯೋಸ್ ಸೆಂಡ್ ಮಾಡ್ತೀವಿ, ನೀವು ಆಮೇಲೆ ಡೀಟೇಲ್ಸ್ ತೊಗೊಳ್ಳಿ.